वही प्रेमश्री चेंजर लगती, प्रेमश्री चेंजर नेम मैम नन अच्छी रोल लगती मीनाक्षी अंत इधे रोल मैम है यस माँ. ओके मैम ओके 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 विल स्टार्ट. यस यस मैम मैम. यस मैम ओके ओके ऑल आर जॉइंड. यस मैम ऑल आर देयर. या यस मैम ओके वाओ सुपर. ओके स्टार्ट. नरेंद्र प्लीज शेयर द स्क्रीन. मैम कैन वी स्टार्ट. या यामा. ओके थैंक यू मैम. अ वेरी कॉर्डियल मॉर्निंग टू ईच वन प्रेजेंट हियर. वी द ग्रुप बी मेंबर्स आर हियर टू प्रेजेंट द मीडिएशन स्टिमुलेशन. वी वेलकम यू मैम. And now I would like to give a brief description about the roles played by different characters. First is the Pratibha as Pratibha as Hiramet role as a mediator. Narendra as Gopi Iyengar role husband. Kavya as Anu Iyengar role wife. Naina as Vimla Shekhar role Gopi's lover. Prithvi as Shekhar role Vimla's husband. Premashri as Meenakshi, role Gopi's mother. Nikhil as Rajesh Iyengar, role Gopi's father. Manoj as Shankar, role Anu's father. Kirtana as Sarvamala, role Anu's mother. Kuteja as Anu's counsel. Meghna as Gopi's counsel. Manikanta as Suresh, role office boy. Pavitra K as bench clerk, court officer. Pavitra as Gauda, as Pavitra, role Anu's friend. Naveen as PC, role complaint writer. Praveen as Inspector, Mysore City Police Station. Nishi, that's me. It's a role of a story narrator. Pinakini as Kannada narrator. Naveena as judge, family court, Mysore. Now moving on further, mediation is a voluntary, party-centered and structured negotiation process where a neutral third party assists the parties in amicably resolving their disputes by using specialized communication and negotiation techniques. The sole motto of mediation is resolving conflicts, promoting harmony. The mission is to bring justice to the doorsteps of the people. Mediation helps to establish the basic institution of society, that is marriage. Marriage is one of the sacramental institutions of the society, which is always tried to preserve so that there is no dysfunctioning in the society. As Lord Krishna in Bhagavad Gita, Sakha Sapta Pata Bhav, Sakhayo Sapta Pada Bhave, Sakhayate Gameyam, Sakhayate Mayosham, Sakhame Mayoshtha. It means, you have walked 7 steps with me. Be my friend. We have walked 7 steps together. Let us be friends. Let me not part from you.
and you may not part from me. Mediation has played a vital role in protecting and preserving the basic institution of society, that is marriage. Now, moving forward, let's see one more case of mediation resolving a matrimonial matter. In the matter of Anu Iyengar versus Gopi Iyengar, the brief facts of the case are as follows. Gopi falls in love with Anu and got married. Later, frequent quarrels, misunderstanding, brought differences among them. Meanwhile, Gopi fell for Vimla and had an illicit relationship. Anu comes to know of the fact and filed a case against her husband, Gopi. Wife sued her husband for adultery. Later, the matter was sent to the mediation center. Now, moving on further, let's have a flashback look of the love story between Anu and Gopi. Om Keshavaya Swaha, Om Madhavaya Swaha, Om Gautamaya Swaha, Om Garbhaya Swaha, Om Surahadya Swaha, Swaha. Appa Devre, ದಿನಕ್ಕೆ ದೇವಸ್ಥಾನಕ್ಕೆ ಎಷ್ಟು ಜನ ಹುಡುಗಿರು ಬರ್ತಾರೆ, ಎಷ್ಟು ಜನ ಹುಡುಗಿರು ಹೋಗ್ತಾರೆ, ಆದ್ರೆ ನನ್ನ ಮನ್ಸಿಗೆ ಇಷ್ಟ ಆಗಂತ ಒಂದಾದ್ರೂ ಒಂದು ಹುಡುಗಿನ ಕಳ್ಸದ್ ಬೇಡವಾ? ಅಪ್ಪ ದೇವ್ರೆ, ಹಿಂಗ ಹೇಳಿದ ತಕ್ಷಣ ಹಿಂಗೆ ಕಳ್ಸ್ಕೊಟ್ಟಲ್ಲ ಅಪ್ಪ ದೇವ್ರೆ. ಅಬ್ಬ ಎಷ್ಟು ಚೆನ್ನಾಗಿದ್ದಾಳೆ. ಕಳ್ಳೀವಳು ಅಯ್ಯೋ ಕಳ್ಳೀವಳು, ನನ್ನ ಕೊಂದೆ ಬಿಟ್ಟಳು ಕಣ್ಣಲ್ಲೇ ಯಾಮ. ಸ್ವಾಮಿ ಸ್ವಾಮಿ, ಅದು ನಮ್ಮಮ್ಮ ನಿಮಗೆ ಜಾತಕ ಕೊಟ್ಬಿಟ್ಟು ಬರಕ್ಕೆ ಹೇಳಿದ್ರು ಹುಡ್ಗನ ಕಡೆ ಅವ್ರಿಗೆ ಕೊಡೋದಕ್ಕೆ. ಓ ಏನು ಜಾತಕನಾ? ತಗೊಂಬನ್ನಿ ತಗೊಂಬನ್ನಿ, ನೀವು ಒಪ್ಕೊಂಡ್ರೆ ನನ್ನ ಜಾತಕನೂ ಕೊಡ್ತೀನಿ. ನಮ್ಮ ಅತ್ತೆಗೆ ಗಂಡು ಹುಡ್ಕೋ ಪ್ರಸಂಗನೇ ಬರಲ್ಲ. ಅತ್ತೆನಾ? ಅತ್ತೆ ಯಾರು? ಓಹೋ, ಇನ್ಯಾರು, ನಿಮ್ಮಮ್ಮನೇ. ಇನ್ಯಾರು? ನಿಮ್ಮಮ್ಮನೇ. ಅನು ಮತ್ತು ಗೋಪಿ ಒಬ್ಬರನ್ನೊಬ್ಬರು ಪ್ರೀತಿಸಿ ಮದುವೆಯಾದವರು. ಆದರೆ ಮದುವೆಯಾದ ಮೇಲೆ ಗಂಡನ ಮನೆಯಲ್ಲಿ ಇಬ್ಬರು ಸುಖ ಸಂತೋಷ ನೆಮ್ಮದಿಯಿಂದ ಇರುವುದಿಲ್ಲ. ಪ್ರತಿದಿನ ಅತ್ತೆ ಸೊಸೆ ಮತ್ತು ಅತ್ತಿಗೆ ನಾದಿನಿಯರ ಮಧ್ಯೆ ಜಗಳ ನಡೆಯುತ್ತಲೇ ಇತ್ತು. ಗಂಡನಾದ ಗೋಪಿ ಇದರಿಂದ ಬೇಸತ್ತು ಹೋಗಿದ್ದ. ಇಂತಹ ಪರಿಸ್ಥಿತಿಯ ಮಧ್ಯೆ ಇರುವಾಗ ಪರಿಚಯ ಆಗುವುದೇ ಒಬ್ಬ ವಿವಾಹಿತ ಮಹಿಳೆ, ವಿಮಲಾ ಶೇಖರ್. ಹಾಗಾದರೆ ಬನ್ನಿ, ಗೋಪಿ ಮತ್ತು ವಿಮಲಾ ಶೇಖರ್ನ ಪರಿಚಯ ಹೇಗೆ ಆಗುತ್ತೆ ಮತ್ತು ಅವರ ಮಧ್ಯೆ ಇರುವಂತಹ ಸಂಬಂಧದ ಬಗ್ಗೆ ನೋಡೋಣ. Scene 1, illicit relationship at marital house.
ಏ ಅನು ಅನು ಎಲ್ಲಿದೆ ನನ್ನ ರುದ್ರಾಕ್ಷಿ ಪಂಚಾಂಗಲ್ಲಿ ಎಲ್ಲಿಟ್ಟಿಯ ತಗೊಂಬ ಬೇಗ ರೀ ಅಲ್ಲೇ ಇಟ್ಟಿದೀನಿ ನೋಡ್ರಿ ಕಬೋರ್ಡ್ ಅಲ್ಲಿ ಏ ಸಿಗ್ತಾ ಇಲ್ಲಪ್ಪ ನಂಗೆ ಅರ್ಜೆಂಟ್ ಇದೆ ಬೇಗ ಹುಡ್ಕೊಡ್ಬ ರೀ ಅಲ್ಲೇ ಇದೆ ನೋಡ್ರಿ ಸ್ವಲ್ಪ ಕಣ್ಬಿಟ್ಟು ನಾನು ಇವಾಗ ಬರಕ್ಕಾಗಲ್ಲ ನನ್ನ ಕೆಲಸ ಇದೆ ಇವಳು ಬೇರೆ ಬರ್ತಾ ಇಲ್ಲ ಇದ್ಯಾವುದೋ ಫೋನ್ ಬೇರೆ ಬರ್ತಾ ಇದೆ ಹಲೋ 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 ಹೇಳಿ ಮಾ ಹಲೋ ನನ್ನ ಹೆಸರು ವಿಮಲಾ ಶೇಖರ್ ನಾ ಬೆಳಗಾವಿಯಿಂದ ಮಾತಾಡ್ತಾ ಇದ್ದೀನಿ ನಮ್ಮ ಒಂದು ಫ್ರೆಂಡ್ ಇದ್ದಾರೆ ಅವ್ರು ನಿಮ್ಮ ನಂಬರ್ ಕೊಟ್ಟರು 5 ಮಿನಿಟ್ ಇದ್ರೆ ಸ್ವಲ್ಪ ಮಾತಾಡ್ಬೋದಾ ಹಾ ಹೇಳಿ ಮಾ ಏನು ಸಮಸ್ಯೆ ಇದೆ ಸಮಸ್ಯೆ ಅಂದ್ರೆ ನನ್ನ ಮದುವೆಗೆ ಬಹಳ ವರ್ಷ ಆಗಿದೆ ಇನ್ನ ಮಗು ಆಗಿಲ್ಲ ನಿಮ್ಮ ಹತ್ರ ಯಾವ ಪರಿಹಾರ ಇದೆಯಾ ಪರಿಹಾರ ಖಂಡಿತವಾಗೂ ಇದೆ ಅಮ್ಮ ನೀವು ನಿಮ್ದು ಮತ್ತೆ ನಿಮ್ಮ ಯಜಮಾನರ ಜಾತಕ ತಗೊಂಡ್ ಬಂದ್ರೆ ಪಂಚಾಂಗದಲ್ಲಿ ನೋಡ್ಬಿಟ್ಟು ದೋಷ ಏನಾರ ಇದ್ರೆ ಆ ದೋಷಕ್ಕೆ ಏನಾರ ಪರಿಹಾರವಾಗಿ ಪೂಜೆ ಮಾಡ್ಬೇಕಿದ್ರೆ ಮಾಡ್ಕೊಡ್ತೀವಿ ಅಮ್ಮ ಪರಿಹಾರ ಖಂಡಿತವಾಗೂ ಇದೆ ಅಮ್ಮ ನಮ್ಮ ಯಜಮಾನ ಅವರು ದುಬೈ ಅಲ್ಲಿ ಇರ್ತಾರೆ ಅವ್ರಿಗೆ ಬರಕ್ ಆಗಲ್ರಿ ಏನ್ ಮಾಡೋದು ತೊಂದ್ರೆ ಇಲ್ಲಮ್ಮ ತೊಂದ್ರೆ ಇಲ್ಲ ನೀವು ನಿಮ್ದು ಮತ್ತೆ ನಿಮ್ಮ ಯಜಮಾನರ ಜಾತಕ ತಗೊಂಡು ಮೈಸೂರಿಗೆ ಬನ್ನಿ ನಾನು ಅಲ್ಲಿ ಬಂದ್ಮೇಲೆ ಆಫೀಸ್ ಅಡ್ರೆಸ್ ಕಳ್ಸ್ಕೊಡ್ತೀನಿ ಅಲ್ಲಿ ಬಂದು ನನಗೆ ಫೋನ್ ಮಾಡಿ ಅಮ್ಮ ಸರಿ ಸರಿ ನಾನು ನಮ್ಮ ಮತ್ತು ನಮ್ಮ ಯಜಮಾನ ಜಾತಕಲ್ಲೆಲ್ಲ ತಗೊಂಡು ಬಂದು ಬರ್ತೀನಿ ಮೈಸೂರು ಬಂದ್ಮೇಲೆ ನಾನು ನಿಮಗೆ ಕಾಲ್ ಮಾಡಿ ನಿಮ್ಮ ಆಫೀಸ್ಗೆ ಬರ್ತೀನಿ ಥ್ಯಾಂಕ್ ಯು ಸರಿ ಅಮ್ಮ ನಮಸ್ತೆ ಅಮ್ಮ ನಮಸ್ತೆ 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 ಶಂಕರ ಅಪ್ಪ ಈ ಹುಡುಗಿ ವಾಯ್ಸ್ ಎಷ್ಟು ಚೆನ್ನಾಗಿದೆ ನೋಡಕ್ಕೆ ಎಷ್ಟು ಚೆನ್ನಾಗಿರ್ತಾಳೋ ಇವಳನ್ನು ಮೀಟ್ ಮಾಡಲೇಬೇಕು ಸೀನ್ 2 ಅತ್ತೆ ಸೊಸೆ ಜಗಳ ಏನಮ್ಮ ಸೊಸೆ ಒಂದ್ ಲೋಟ ಕಾಫಿ ಕೊಡ್ತೀಯಾ ಇಲ್ಲ ಮಾವ ನಾನು ಬಟ್ಟೆ ಒಣಗಾಕ್ತಿದ್ದೀನಿ ಅತ್ತೆನ್ ಕೇಳಿ ಕೊಡ್ತಾರೆ ನೋಡ್ದೇನಮ್ಮ ನಿನ್ ಸೊಸೆನ ಅಪ್ಪನ್ ಒಂದ್ ಲೋಟ ಕಾಫಿ ಕೂಡ ಕೊಡಲ್ಲ ಹೌದು ಹೌದು ಬರ್ತಾ ಬರ್ತಾ ಇವಳ್ದು ಜಾಸ್ತಿ ಆಗ್ತಿದೆ ಏನೋ ಲವ್ ಮ್ಯಾರೇಜ್ ಅಂತ ಒಪ್ಕೊಂಡ್ರೆ ಇವಳು ಜಾಸ್ತಿ ಮಾಡ್ತಿದ್ದಾಳೆ ಇವತ್ತೊಂದ್ ಪಾಠ ಕಲಿಸ್ತೀನಿ ನೋಡು ಇವಳಿಗೆ ಏನಮ್ಮ ಅನು ಬರ್ತೀಯಾ ಇಲ್ಲೊಂದ್ ನಿಮಿಷ ಹಾತೆ ಬಂದೇ ಅತ್ತೆ ಹೇಳಿ ಅತ್ತೆ ಏನು ಒಂದ್ ಲೋಟ ಕಾಫಿ ಕೂಡ ಕೊಡೋದಕ್ಕಾಗೋದಿಲ್ಲ ನಮ್ಮ ಯಜಮಾನ್ರಿಗೆ ಯಾವ ಕೆಲ್ಸಾನು ಸರಿಯಾಗಿ ಮಾಡೋದಿಲ್ಲ ನಿನ್ ಮನೆಯಲ್ಲಿ ಜಾಸ್ತಿ ಆಯ್ತು ನಿಂದು ನಮ್ ಮಗನ್ಗೆ ಇನ್ನ ದೊಡ್ಡ ದೊಡ್ಡ ಸಂಬಂಧಗಳು ಬಂದಿತ್ತು ಅವರೇ ವರದಕ್ಷಿಣೆ ಕೊಡ್ತೀವಿ ಅಂತ ಹೇಳಿದ್ರು ಏನೋ ನನ್ ಮಗ ಇಷ್ಟಪಟ್ಟ ಅಂತ ನಿನ್ನ ಒಪ್ಕೊಂಡ್ರೆ ಜಾಸ್ತಿ ಆಯ್ತು ನಿಂದು ಅಮ್ಮ ಸಾಥ್ ನಿಲ್ಸಮ್ಮ ದಿನಾ ನಿಮ್ದಿದೆ ರಗಳೆ ಆಯ್ತು ಸೀನ್ 3 ಕಾನ್ವರ್ಸೇಷನ್ ಬಿಟ್ವೀನ್ ಶೇಖರ್ ಅಂಡ್ ವಿಮಲಾ ಹಲೋ ಹಲೋ ಬಿಜಿ ಇದ್ದೀರಾ ಹಲೋ ಇಲ್ಲ ಹೇಳು ಏನ್ ಫೋನ್ ಮಾಡಿತ್ತು ಇಲ್ಲ ಹಂಗೆ ಒಬ್ಳಿದ್ದೆ ಫೋನ್ ಮಾಡ್ದೆ ನಿಮ್ಗೆ ಓ ಹೌದಾ ಮತ್ತೆ ಎಲ್ಲಿ ಸಿಕ್ತ್ಯಾ ಯಾವಾಗ ಸಿಕ್ತ್ಯಾ ಸಿಗಣ ಸಿಗಣ ಅಲ್ಲೇ ಸಿಗಣ ಯಾವಾಗ್ಲೂ ಮೀಟ್ ಆಗ್ತಿದ್ವಲ್ಲೋ ಅಲ್ಲೇ ಸಿಗಣ ಹೌದಾ ನಿಜವಾಗ್ಲು ನೀ ನನ್ನ ಮೀಟ್ ಮಾಡಕ್ ಬರ್ತಾ ಇದೀಯಾ ನಂಗೆ ತುಂಬಾ ಖುಷಿ ಆಗ್ತಾ ಇದೆ ನಿನ್ ಜೊತೆ ಬಿಸಿ ಬಿಸಿ ಮೈಸೂರ್ ಬಜ್ಜಿ ತಿಂತ ಇದ್ರೆ ಆಹಾ ಅಯ್ಯೋ ನಮ್ಮ ಯಜಮಾನ ಕಾಲ್ ಮಾಡ್ತಾ ಇದ್ದಾರೆ ನಾನು ನಿಮ್ ಜೊತೆ ಆಮೇಲೆ ಮಾತಾಡ್ತೀನಿ ಬಾಯ್ ಸರಿ ಸರಿ ಆಯ್ತು ಬಾಯ್ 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 ರೀ ಯಾರಿ ಅದು ಫೋನಲ್ಲಿ ನೀವ್ ಹಿಂಗ್ ಮಾಡ್ತೀರಾ ಅಂತ ನನ್ ಕನ್ಸ್ ಮನ್ಸಲ್ಲೂ ನಂಚಿರ್ಲಿಲ್ಲ ನನ್ ನಂಬಿಕೆ ಎಲ್ಲ ಮುಡಿದ್ಬಿಟ್ರಲ್ರಿ ಈ ವಿಚಾರ ಗೊತ್ತಾದ್ಮೇಲೆ ನಾನು ಒಂದ್ ನಿಮಿಷ ಮನೇಲಿರಲ್ಲ ನಮ್ಮ ಅಪ್ಪ ಅಮ್ಮ ಮನೆಗೆ ಹೋಗ್ತೀನಿ ಅಲ್ಲ ಅನು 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 ನಿಂತ್ಕೋ ಅನು ಕಾನ್ವರ್ಸೇಷನ್ ಬಿಟ್ವೀನ್ ಶೇಖರ್ ಅಂಡ್ ವಿಮಲಾ ಆಗ್ಲಿಂದ ಕಾಲ್ ಮಾಡ್ತಾ ಇದೀನಿ ರಿಸೀವ್ ಮಾಡ್ತಾ ಇಲ್ವೇ ಇವಳು ಹಲೋ
ಹಲೋ ಹಾ ಹೇಳಿ ಯಾಕೆ ಫೋನ್ ಎತ್ತಿಲ್ಲ ಇಲ್ಲ ಸ್ವಲ್ಪ ಬಿಜಿ ಇದ್ದೆ ನಾನು ನಿಮ್ಮ ಜೊತೆ ಸ್ವಲ್ಪ ಆಮೇಲೆ ಮಾತಾಡ್ತೀನಿ ಓ ಹೌದಾ ಸರಿ ಮತ್ತೆ ಊಟ ಆಯ್ತಾ ಸರಿ ಬೈ ಟೇಕ್ ಕೇರ್ ಹಾ ಸರಿ ಸರಿ ಬೈ ಬೈ हेलो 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 पवित्रा हाँ एलो अनु नंग बातार तिरत केलस्ती दिया हाँ हाँ एलो हाँ इक केलस्ती दे हेलो पवित्रा नान मौसा होते पवित्रा याँ के मिनाय तनु मिन नान मी मध्वे आग भर दागी तो पवित्रा नान तब मार बिटे ಸಮಾಧಾನ ಮಾಡ್ಕೊ ಮೊದ್ಲು ಏನಾಯ್ತಂತ ಹೇಳು ಪವಿತ್ರ ನೀನ್ ಹೇಳಿದ್ ನಿಜ ಪವಿತ್ರ ನಮ್ಮ ಯಜಮಾನ್ರು ಬೇರೆ ಹುಡುಗಿ ಜೊತೆ ಸುತ್ತಿದ್ದಾರೆ ಬೇರೆ ಹುಡುಗಿ ಜೊತೆ ಮಾತಾಡ್ತಿದ್ದಾರೆ ಸಮಾಧಾನ ಮಾಡ್ಕೊ ನಾನ್ ನಿಂಗ್ ಎಷ್ಟ್ ಸಲ ಹೇಳ್ದೆ ನಿನ್ ಗಂಡ ಸರಿ ಇಲ್ಲ ಬೇರೆ ಯಾವ್ದೋ ಹುಡುಗಿ ಜೊತೆ ಬೀದಿ ಬೀದಿ ಸುತ್ತಿದ್ದಾನೆ ಅಂದ್ರು ನಿನ್ ನನ್ ಮಾತ್ ಕೇಳಲೇ ಇಲ್ಲ ನೋಡಿವಾಗ ಹೇಳಿದ್ ಕೇಳ್ಬೇಕಿತ್ತು ಪವಿತ್ರ ಇವಾಗ ನಾನು ಏನ್ ಮಾಡ್ಲಿ ಮೊದ್ಲು ಅಳು ನಿಲ್ಸು ಸಮಾಧಾನ ಮಾಡ್ಕೋ ನನ್ಗೊಬ್ರು ಒಳ್ಳೆ ಲಾಯರ್ ಗೊತ್ತಿದ್ದಾರೆ ಹೋಗಿ ಕೇಸ್ ಫೈಲ್ ಮಾಡೋಣ ಸಮಾಧಾನ ಮಾಡ್ಕೋ ಈಗ ಸರಿ ಹಾಗಾದ್ರೆ ನಾನ್ ಫಸ್ಟ್ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಮತ್ತೆ ನಿನ್ ಜೊತೆ ಬರ್ತೀನಿ ಸರಿನಾ ಹಾ ಸರಿ ಹುಷಾರು ಜಾಗೃತ ಸರಿ ಪವಿತ್ರ ಬಾಯ್ ಬಾಯ್ ಅನ್ನು ಹುಷಾರು ಸೀನ್ 3 ಪೊಲೀಸ್ ಸ್ಟೇಷನ್ ಸರ್ ಸರ್ ಪೊಲೀಸ್ ಇದ್ದಾರಾ ಸ್ವಲ್ಪ ಮಾತಾಡ್ಬೇಕಿತ್ತು ಅಲ್ಲೇ ಒಳಗಡೆ ಇದ್ದಾರೆ ನೋಡಮ್ಮ ಸರಿ ಸರ್ ನಮಸ್ಕಾರ ಸರ್ ನನ್ನ ಹೆಸರು ಅನು ಅಂತ ಸರ್ ನಮ್ಮ ಯಜಮಾನ್ರು ನನಗೆ ಮೋಸ ಮಾಡ್ತಿದ್ದಾರೆ ಸರ್ ಇಂತ ಕೇಸ್ ದಿನಕ್ ಸಾವಿರ ಬರ್ತಾವೆ ಹೋಗಲ್ ನಮ್ ರೈಟ್ ಇರ್ತಾರೆ ಅವ್ರ ಹತ್ರ ಕಂಪ್ಲೇಂಟ್ ಬರ್ಕೊಡಮ್ಮ ಸರಿ ಸರ್ ಥ್ಯಾಂಕ್ ಯು ಸರ್ ಸರಿ ಹಾಗಾದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ ಪವಿತ್ರ ಜೊತೆ ಲಾಯರ್ ಹತ್ರ ಮಾತಾಡೋದಕ್ ಹೋಗೋಣ ಪವಿತ್ರ ಪವಿತ್ರ ಹಾ ಹೇಳು ಅನು ಹಾಗಾದ್ರೆ ಇವತ್ತು ಹೋಗೋಣ ಲಾಯರ್ ಹತ್ರ ಹಾ ಹೋಗೋಣ ನಮಸ್ತೆ ನಮಸ್ಕಾರ ಮೇಡಮ್ ಹಾ ಹೇಳಿ ಇವಳು ನನ್ನ ಫ್ರೆಂಡ್ ಅನು ಅಂತ ಹೇಳಿ ಇವಳು ಒಂದು ಡಿವೋರ್ಸ್ ಕೇಸ್ ಫೈಲ್ ಮಾಡ್ಬೇಕಾಗಿತ್ತು ಹೌದಾ ಏನಾಯ್ತು ಏನ್ ವಿಚಾರ ಸಮಾಧಾನ ಮಾಡ್ಕೋ ಮೇಡಮ್ ಇವಳು ಏನು ಹೇಳೋ ಪರಿಸ್ಥಿತಿಯಲ್ಲೆಲ್ಲ ನಾನೇ ನಿಮ್ಗೆ ಎಲ್ಲಾನು ವಿವರಿಸ್ತೀನಿ ಸರಿ ಸರಿ ಹೇಳಿ ಅದು ಸಮಾಧಾನ ಮಾಡ್ಕೊಳ್ಳಿ ಅಮ್ಮ ನಾನು ನನ್ ಪಕ್ಕ ನಿಮ್ಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ನಾನು ಇರೋದೇ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಕ್ಕೆ ನಾನ್ ನಿಮ್ಗೆ ನ್ಯಾಯ ಒದಗಿಸ್ತೀನಿ ಸಮಾಧಾನ ಮಾಡ್ಕೊಳ್ಳಿ ಅನ್ನು ಥ್ಯಾಂಕ್ ಯು ಮ್ಯಾಮ್ ನಿಮ್ಮಿಂದ ತುಂಬಾ ಉಪಕಾರ ಆಯ್ತು ನಾವೇನ್ ಬರ್ತೀವಿ ಥ್ಯಾಂಕ್ ಯು ಹಾ ಸರಿ ಸರ್ ನಮಸ್ಕಾರ ಮ್ಯಾಮ್ ಬರ್ತೀವಿ ಮೇಡಮ್ ಹಾ ಸರಿ ಸರ್ ಸೀನ್ 5 ಕೋರ್ಟ್ ಹಾಲ್ ನಮಸ್ಕಾರ
ಎಂಸಿ ನಂಬರ್ 158 ಆಫ್ 2018 ಅನು ಅಯ್ಯಂಗಾರ್ ರೋಸ್ ಬಾಪಿ ಅಯ್ಯಂಗಾರ್ ಏನ್ರಿ ಮೀಡಿಯೇಷನ್ ಹೋಗಿದ್ರಾ ಇಲ್ಲ ಸ್ವಾಮಿ ಹೋಗಿರ್ಲಿಲ್ಲ ಸರಿ ಹಾಗಾದ್ರೆ ಹೋಗ್ಬಿಟ್ ಬನ್ನಿ ಆಯ್ತು The matter has been referred for mediation. MC number 138 of 2019. Next scene, scene 6, in front of mediation center. Nodu, nodu. Yerad varsha admele ee kanustidale. Yulinda nan magan jeevanane haalaitu. Nam vamshadalli yaru kuda court metle hattirlilla. ಮೀನಾಕ್ಷಿ ಜನ ಎಲ್ಲ ನೋಡ್ತಿದಾರೆ ಬೇಡ ಬಾ ಹೋಗೋಣ ಅಮ್ಮ ನೀನ್ ಸ್ವಲ್ಪ ಸುಮ್ನಿರ್ತ್ಯಾ ನಾನು ಅನು ಹತ್ರ ಮಾತಾಡ್ತೀನಿ ಒಳ್ಳೆ ಅನು ಯಾಕನು ಏನಾಯ್ತು ನಾವಿಬ್ರು ಎಷ್ಟು ಚೆನ್ನಾಗಿದ್ವಿ ಅಲ್ವಾ ಈಗ್ಲೂ ಕೂಡ ಕಾಲ ಮೆಂಚಿಲ್ಲ ಈಗ್ಲೂ ಕೂಡ ನೀನ್ ಒಪ್ಕೊಂಡ್ರೆ ನಾವಿಬ್ರು ಚೆನ್ನಾಗಿ ಬಾಳ್ಬಹುದು ಅನು ಡಿವೋರ್ಸ್ ಬೇಡ ಅನು ಯಾಕನು ಬಾ ಅನು ನೀವ್ ಮಾಡಿರೋ ಮೋಸ ನಾನ್ ಅಷ್ಟು ಸುಲಭವಾಗಿ ಮರೆಯೋದಿಲ್ಲ ನಾನ್ ನಿಮ್ನ ಎಷ್ಟು ನಂಬಿದ್ದೆ ಆದ್ರೂ ನೀವ್ ನನಗ್ ಮೋಸ ಮಾಡಿದ್ರಿ ನನಗ್ ನಿಮ್ ಜೊತೆ ನಿಜವಾಗ್ಲೂ ಬಾಳಕ್ ಇಷ್ಟ ಇಲ್ಲ ಆಕ್ಚುಲಿ ನನ್ಗಿದ್ರ ಬಗ್ಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ನಂಗ್ ದಾರಿ ಬಿಡಿ ನಾನ್ ಹೋಗ್ಬೇಕು ಬನ್ನಿ ಬನ್ನಿ ಅನುವರೆ ಬನ್ನಿ ತಂದೆ ಮಾಡಿ ಮೀಡಿಯೇಷನ್ ಫಸ್ಟ್ ಸಿಟ್ಟಿಂಗ್ ನಲ್ಲಿ ಮೀಡಿಯೇಟರ್ ಮತ್ತೆ ಪಾರ್ಟೀಸ್ ಮಧ್ಯೆ ನಡೆಯುವ ಸಂಭಾಷಣೆ ಇದಾಗಿರುತ್ತದೆ ಮೇಡಮ್ ಇವತ್ತು ಎರಡು ಕೇಸ್ ಇದೆ ಒಂದು ಪೂಜಾರಿ ಅವರ ಕೇಸ್ ಮತ್ತೊಂದು ಯಾವ್ದು ಕೇಸ್ ಇದೆ ಮೇಡಮ್ ಓ ಹೌದಾ ಆ ಪೂಜಾರಿ ಕೇಸ್ ಕಳ್ಸಿಕೊಟ್ಬಿಡಿ ಹಂಗಂದ್ರೆ ಓಕೆ ಮೇಡಮ್ ಕಳ್ಸಿಕೊಡ್ತೀನಿ ಹಾಗೆ ಅವ್ರ ಫೈಲ್ ಕಳ್ಸಿಕೊಡ್ತೀನಿ ಮೇಡಮ್ ನಮಸ್ಕಾರ ಮೇಡಮ್ ಹಾ ನಮಸ್ಕಾರ ಬನ್ನಿ ಕುತ್ಕೊಳ್ಳಿ ಕುತ್ಕೊಳ್ಳಿ ಎಲ್ರಿಗೂ ನಮಸ್ತೆ ಮತ್ತೆ ಗುಡ್ ಮಾರ್ನಿಂಗ್ ವೆಲ್ಕಮ್ ಟು ಮೀಡಿಯೇಷನ್ ಸೆಂಟರ್ ನನ್ನ ಹೆಸರು ಪ್ರತಿಭಾ ಹಿರೇಮಠ್ ಅಂತ ನಾನು ಒಬ್ಬ ಟ್ರೈನ್ಡ್ ಅಂಡ್ ಎಕ್ಸ್ಪೀರಿಯನ್ಸ್ ಮೀಡಿಯೇಟರ್ ಇದ್ದೀನಿ ನನಗೆ ಒಂದು 14 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಹಾಗೆ ನಾನು ಸರಿಸುಮಾರು 40-50 ಕೇಸಸ್ ಅಲ್ಲಿ ನಾನು ಮೀಡಿಯೇಟರ್ ಆಗಿ ವರ್ಕ್ ಮಾಡಿದ್ದೀನಿ ಸೊ ಫಸ್ಟ್ ಆಫ್ ಆಲ್ ನಿಮಗೆ ಈ ಮೀಡಿಯೇಟ್ ಪ್ರಕ್ರಿಯೆ ಬಗ್ಗೆ ಒಂದು ಮುಖ್ಯವಾದ ವಿಷಯಗಳನ್ನ ಹೇಳಕ್ ಇಷ್ಟಪಡ್ತೀನಿ ಈ ಮೀಡಿಯೇಷನ್ ಅಲ್ಲಿ ಹೇಗಿರುತ್ತೆ ಅಂತಂದ್ರೆ ಇಲ್ಲಿ ನಿಮ್ ಡಿಸಿಷನ್ಸ್ ನೀವೇ ತಗೊಂತೀರಾ ಇಲ್ಲಿ ಜಡ್ಜ್ ಯಾರು ಇರೋದಿಲ್ಲ ಸೊ ನಿಮ್ ಡಿಸಿಷನ್ಸ್ನೇ ನಾವು ಫೈನಲ್ ಅಂತ ಕನ್ಸಿಡರ್ ಮಾಡ್ತೀವಿ ಹಾಗೆ ಇಲ್ಲಿ ಮಾತಾಡೋ ಎಲ್ಲಾ ವಿಷಯಗಳನ್ನು ನಾವು ಯಾವುದೇ ಕಾರಣಕ್ಕೂ ಗೌಪ್ಯವಾಗಿ ಇಟ್ಟಿರ್ತೀವಿ ಇಲ್ಲಿ ರೆಕಾರ್ಡ್ ಮಾಡೋದಾಗ್ಲಿ ಅಥವಾ ಇಲ್ಲಿ ಇರೋ ರೆಕಾರ್ಡ್ ಏನು ಮಾತಾಡೋ ವಿಚಾರಗಳನ್ನ ನಾವು ಸಾಕ್ಷಿಯಾಗಿ ಲೋಕದಾಲತ್ತಲ್ಲಿ ನಾವು ತಗೊಳೋದಿಲ್ಲ ಹಾಗೆ ನಾನು ಇಲ್ಲಿ ನಿಷ್ಪಕ್ಷಪಾತವಾಗಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸೋಕೆ ಟ್ರೈ ಮಾಡ್ತೀನಿ ನಿಮ್ಮಿಬ್ರ ಸಮಸ್ಯೆನ ನಿಮ್ಗೆ ನಾನು ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತೀನಿ ಸೊ ದಟ್ ಇಬ್ರಿಗೂ ಒಪ್ಪಿಗೆ ಇರುವಂತ ಸೊಲ್ಯೂಷನ್ ಸಿಗೋಂಗೆ ನಾನು ನೋಡ್ಕೋತೀನಿ ನಮ್ಮ ಈ ಮೀಡಿಯೇಷನ್ ಪದ್ಧತಿಯಲ್ಲಿ ಜಾಯಿಂಟ್ ಸೆಷನ್ ಅಂತ ಇರುತ್ತೆ ಅದರಲ್ಲಿ ನಿಮ್ ನಿಮ್ ಸಮಸ್ಯೆಗಳನ್ನ ಒಬ್ರಿಗೊಬ್ರು ಎದುರು ಬದ್ರು ಕುತ್ಕೊಂಡು ಮಾತಾಡುವಂಥದ್ದು ಹಾಗೆ ಅವಶ್ಯಕತೆ ಇದ್ದಲ್ಲಿ ಇಬ್ರು ಸಪ್ರೇಟ್ ಸಪ್ರೇಟ್ ಆಗಿ ಕೂರಿಸ್ಕೊಂಡು ನಿಮಗೆ ಗೌಪ್ಯವಾಗಿ ಹೇಳುವ ಮಾತು ಅಂದ್ರೆ ಸೀಕ್ರೆಟ್ ಆಗಿ ಹೇಳುವಂಥದ್ದು ಏನಾದ್ರೂ ಇದ್ರೆ ಅದನ್ನ ನನ್ನ ಹತ್ರ ಹೇಳ್ಕೋಬಹುದು ನಿಮ್ ಪರ್ಮಿಷನ್ ತಗೊಂಡೇ ನಾವು ಬೇರೆ ಸೈಡ್ ಹೇಳ್ತೀವಿ ನೀವೇನಾದ್ರೂ ಇಲ್ಲ ಅಂತಂದ್ರೆ ನಾವು ಹಂಗೆ ಸೀಕ್ರೆಟ್ ಆಗಿ ಇಟ್ಕೋತೀವಿ ಹಾಗೆ ಈ ಸಂಪೂರ್ಣ ಮೀಡಿಯೇಷನ್ ಅಲ್ಲಿ ಫಸ್ಟ್ ವಾದಿ ಮತ್ತೆ ಪ್ರತಿವಾದಿ ಇಬ್ರು ಎದುರು ಬದ್ರು ಕುತ್ಕೊಂಡು ಮಾತಾಡ್ತಾರೆ ಇಲ್ಲಿ ನಾನೊಂದು ಸ್ಮಾಲ್ ರಿಕ್ವೆಸ್ಟ್ ಇದೆ ಅದೇನಂತ ಅಂದ್ರೆ ಇಲ್ಲಿ ಎಲ್ಲರೂ ಸಮಾಧಾನವಾಗಿ ಕುತ್ಕೊಂಡು ಮಾತಾಡಿ ಬಗೆಹರಿಸಿದ್ರೆ ಒಳ್ಳೇದು ಅಂತ ಅನ್ಕೊಂತೀನಿ ಇಲ್ಲಿ ನೀವು ಶಾಂತತೆಯನ್ನ ಕಾಪಾಡ್ಕೊಳ್ಳಿ ಅಂತ ಅನ್ಕೊಳಕ್ ಇಷ್ಟಪಡ್ತೀನಿ ನೋಡಿ ನಿಮ್ಮಿಬ್ರಿಗೂ ನಾನು ಇಲ್ಲಿ ತನಕ ಹೇಳಿರೋದು ಅರ್ಥ ಆಗಿದೆ ಅಂತ ಅಂದ್ರೆ ಓಕೆ ಏನಾದ್ರು ಡೌಟ್ ಇದ್ರೆ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಡಿ ಇಲ್ಲ ಮೇಡಮ್ ಎಲ್ಲ ಕ್ಲಾರಿಫೈ ಆಗಿದೆ ಮೇಡಮ್ ಓಕೆ ಈಗ ನಿಮ್ ಇಂಟ್ರೊಡಕ್ಷನ್ ಮಾಡ್ಕೊಡಿ ನಮಸ್ಕಾರ ಮೇಡಮ್ ನನ್ನ ಹೆಸರು ಅನು ಅಂತ ಇವರು ನಮ್ ತಂದೆ ಅವರು ನಮ್ ತಾಯಿ ಮೇಡಮ್ ಮತ್ತೆ ಇವ್ರು ಬಂದ್ಬಿಟ್ಟು ನಮ್ ಕೌನ್ಸಿಲ್ ಮೇಡಮ್ ಹೇಳಿ ನಮಸ್ಕಾರ ಮೇಡಮ್ ನನ್ನ ಹೆಸರು ಗೋಪಿ ಅಯ್ಯಂಗಾರ್ ಅಂತ ಇವರು ನಮ್ಮ ತಾಯಿ ಅವರು ನಮ್ಮ ತಂದೆ ಮತ್ತೆ ಇವರು ನಮ್ಮ ಸೈಡ್ ಲಾಯರ್ ಮೇಡಮ್ ಓಕೆ ಹೇಳಿಮ್ಮ ನಿಮ್ಮ ಸಮಸ್ಯೆ ಏನಂತ ಮೇಡಮ್ ಅದೇನಂದ್ರೆ ನಾನು ನಮ್ಮ ಯಜಮಾನರು ಇಷ್ಟಪಟ್ಟು ಲವ್ ಮ್ಯಾರೇಜ್ ಮಾಡ್ಕೊಂಡ್ವಿ ಮೇಡಮ್ ನಾವು ಮದ್ವೆ ಆಗಿ
ನಾಲ್ಕು ವರ್ಷ ಆಯ್ತು. ನಾನ್ ಮನೆ ಬಿಟ್ಟು ಬಂದು 2 ವರ್ಷ ಆಯ್ತು ಮೇಡಮ್. ಮೊದ್ಲು ಎಲ್ಲ ಚೆನ್ನಾಗಿತ್ತು ಮೇಡಮ್. ಆದ್ರೆ ನಮ್ ಯಜಮಾನ್ರ ಮನೆ ಕಡೆಯವ್ರು ಅಂದ್ರೆ ನಮ್ಮ ಅತ್ತೆ ನಮ್ ನಾದ್ನಿ ಆಡೋ ಚುಚ್ಚು ಮಾತು ಯಾವಾಗ್ಲೂ ಜಗಳ. ನೆಮ್ಮದಿ ಅನ್ನೋದೇ ಇರ್ಲಿಲ್ಲ ಮೇಡಮ್. ಆದ್ರೆ ನಮ್ ಯಜಮಾನ್ರು ಚೆನ್ನಾಗಿದ್ರು ಅವಾಗ. ಅದಕ್ಕೆ ನಾನು ಇದನ್ನೆಲ್ಲ ಸಹಿಸ್ಕೊಂಡಿದ್ದೆ. ಆದ್ರೆ ಆದ್ರೆ ಇವ್ರ ನಾನ್ ಅನ್ಕೊಂಡಂಗಲ್ಲ ಮೇಡಮ್. ಇವ್ರ ನಾನ್ ಅನ್ಕೊಂಡಂಗಲ್ಲ. ಇವ್ರ ಕಾಣಿಸೋಷ್ಟು ಸಾಚ ಅಲ್ಲ ಮೇಡಮ್. ನಾನ್ ಇವ್ರನ್ನ ಎಷ್ಟು ನಂಬಿದ್ದೆ, ಎಷ್ಟೆಲ್ಲ ಕನ್ಸ್ ಕಂಡ್ಕೊಂಡಿದ್ದೆ, ಇದೆಲ್ಲ ಒಂದ್ ನಿಮಿಷಕ್ಕೆ ನುಚ್ಚು ನೂರ್ ಮಾಡ್ಬಿಟ್ರು ಮೇಡಮ್. ಅಳ್ಬೇಡಿ ಮಾ, ಅಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ಏನಾಯ್ತು ಅಂತ ಹೇಳಿ ಮೇಡಮ್. ಮೇಡಮ್ ನಾನ್ ಇವ್ರನ್ನ ಶ್ರೀರಾಮ್ ಚಂದ್ರ ಅನ್ಕೊಂಡಿದ್ದೆ ಮೇಡಮ್. ಆದ್ರೆ ಇವ್ರ ಶ್ರೀಕೃಷ್ಣ ಅವತಾರ ನನಗೆ ಗೊತ್ತೇ ಆಗಿಲ್ಲ ಮೇಡಮ್. ಮೇಡಮ್ ಇವ್ರು ನನ್ ಜೊತೆ ಚೆನ್ನಾಗಿ ಇಟ್ಕೊಂಡೆ, ಮದ್ವೆ ಆಗಿರೋ ಹುಡ್ಗಿ ಜೊತೆ ಅಫೇರ್ ಇಟ್ಕೊಂಡಿದ್ದಾರೆ ಮೇಡಮ್. ಮದ್ವೆ ಆಗಿರೋ ಹುಡ್ಗಿ ಜೊತೆ ಅಫೇರ್ ಇಟ್ಕೊಂಡಿದ್ದಾರೆ. ಅದನ್ನ ನೆನ್ಸ್ಕೊಂಡ್ರೇನೆ ನನಗ್ ಮೈಯೆಲ್ಲ ಊಚಿರುತ್ತೆ ಮೇಡಮ್. ಅದ್ ತಿಳಿದ ಒಂದ್ ನಿಮಿಷನೂ ನಾನ್ ಮನೇಲಿ ಇರ್ಲಿಲ್ಲ. ಆ ಕ್ಷಣನೆ ಮನೆ ಬಿಟ್ಟು ಬಂದ್ಬಿಟ್ಟೆ. ನಂಗೆ ಮನೇಲಿ ಇರ್ಬೇಕು ಅನಿಸ್ಲಿಲ್ಲ ಮೇಡಮ್. ಬಂದ್ಬಿಟ್ಟು ನನ್ ಫ್ರೆಂಡ್ ಸಹಾಯದಿಂದ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ, ಮತ್ತೆ ಕೇಸ್ ಫೈಲ್ ಮಾಡ್ದೆ ಮೇಡಮ್. ಮೇಡಮ್ ದಯವಿಟ್ಟು ಮೇಡಮ್ ನನ್ ಕೊನೆ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ನನ್ ಡಿವೋರ್ಸ್ ಕೊಡ್ಸಿ ಮೇಡಮ್. ನನ್ ಡಿವೋರ್ಸ್ ಬೇಕೇ ಬೇಕು, ನಾನು ಇವ್ರ ಜೊತೆ ಪಾಳಲ್ಲ ಮೇಡಮ್. ಪ್ಲೀಸ್ ನಂಗ್ ಡಿವೋರ್ಸ್ ಕೊಡ್ಸಿ ಮೇಡಮ್, ಪ್ಲೀಸ್. ಓಕೆ ಸರಿಮಾ, ಆದ್ರೆ ನನ್ ಕೆಲ್ಸ ಡಿವೋರ್ಸ್ ಕೊಡ್ಸೋದಲ್ಲ, ನಿಮ್ಮಿಬ್ರು ಒಂದ್ ಮಾಡೋದಾಗಿರ್ಬೋದು. ನೋಡೋಣ ಅವ್ರೇನ್ ಹೇಳ್ತಾರೆ ಕೇಳೋಣ. ನೀವ್ ಹೇಳಿ ಗೋಪಿ ಅವ್ರೆ. ಮೇಡಮ್ ಅವ್ರ ಹೇಳಿದ್ದೆಲ್ಲ ನಿಜಾನೇ, ಆದ್ರೆ ನಾನು ನಿಮ್ಮ ಹತ್ರ ಮಾತಾಡ್ಬೇಕು ಮೇಡಮ್. ನಾನು ಶ್ರೀಕೃಷ್ಣ ದೇವಸ್ಥಾನದಲ್ಲಿ 10 ವರ್ಷದಿಂದ ಅರ್ಚಕ ಆಗಿತ್ಕೊಂಡು ಕೆಲಸ ಮಾಡಿದೀನಿ ಮೇಡಮ್. ನಾವು ಇಷ್ಟಪಟ್ಟೆ ಮದ್ವೆ ಆಗಿದ್ದು ಮೇಡಮ್, ಆದ್ರೆ ಮದ್ವೆ ಆದಾಗಿಂದ ನೆಮ್ಮದಿ ಅನ್ನೋದೇ ಇಲ್ಲ ಮೇಡಮ್. ನಾನ್ ಎಲ್ಲಿದ್ದೀನಿ, ಏನ್ ಮಾಡ್ತೀನಿ ಒಂದು ಗೊತ್ತಾಗ್ತಿರ್ಲಿಲ್ಲ ಮೇಡಮ್. ಅವಾಗ ನನಗ್ ಪರಿಚಯ ಆಗಿದ್ದೆ ವಿಮಲಾ. ಸಾಕು ನಿಲ್ಸ್ರಿ, ಏನೋ ಮಾಡೋ ಗನಂದಾರಿ ಕೆಲ್ಸ ಅನ್ನೋ ತರ ಹೇಳ್ಕೊಂತಿದ್ದೀರಲ್ವಾ, ನಾಚಿಕೆ ಆಗೋದಿಲ್ವಾ? ಕಣ್ಣನ್ ಮನ್ಸು ಒಳ್ಳೊಳ್ಗೆ ಅನ್ನೋಂಗೆ ಇಷ್ಟು ನನಗ್ ಗೊತ್ತು, ನನಗ್ ಗೊತ್ತಿಲ್ದಿರ ಇನ್ನ ಏನೇನಿದ್ಯೋ. ಶಾಂತವಾಗಿರಪ್ಪ, ಶಾಂತವಾಗಿರಿ. ಅವ್ರೇನ್ ಹೇಳ್ತಾರೆ ಅಂತ ಕೇಳಕ್ ಅವಕಾಶ ಮಾಡ್ಕೊಡಿ ಸ್ವಲ್ಪ. ನೀವ್ ಹೇಳಿ ಗೋಪಿ ಅವ್ರೆ. ಮೇಡಮ್ ಅವ್ರನ್ನ ಸ್ವಲ್ಪ ಹೊರ ಕಳಿಸ್ತೀರಾ ಮೇಡಮ್, ಪ್ಲೀಸ್ ಮೇಡಮ್. ಅದೇನ್ ಹೇಳ್ತೀಯೋ ಹೇಳಿ, ನನ್ಗೆಲ್ಲ ಗೊತ್ತು, ನಾನೊಂದು ಡಿವೋರ್ಸ್ ಕೊಟ್ಟೆ ಕೊಡ್ತೀನಿ. ಪ್ಲೀಸ್ ಮಾ, ಸ್ವಲ್ಪ ಹೊರಗಡೆ ಹೋಗ್ತೀರಾ? ನನ್ಗೂ ಸ್ವಲ್ಪ ಮಾತಾಡೋಕೆ ಅವಕಾಶ ಮಾಡ್ಕೊಡಿ. ಸರಿ ಮೇಡಮ್. ಹಾ ಗೋಪಿ ಅವ್ರೆ, ಈ ವಿಮಲಾ ಅನ್ನೋರು ಯಾರು? ಅವ್ರ ಯಾಕೆ ಆತರ ರಿಯಾಕ್ಟ್ ಮಾಡ್ತಿದ್ರು? ಮೇಡಮ್ ನಮ್ಮ ಮದ್ವೆ ಆದಾಗೆಲ್ಲ ಹೊಸ್ತಾ ಚೆನ್ನಾಗೇ ಇತ್ತು ಮೇಡಮ್. ಆದ್ರೆ ದಿನ ಮನೇಲಿ ಜಗಳ, ನಂಗ್ ಮನೇಲಿ ಮನ್ಸಲ್ಲಿ ನೆಮ್ಮದಿ ಅನ್ನೋದೇ ಇರ್ಲಿಲ್ಲ ಮೇಡಮ್. ಈ ವಿಮಲಾ ಅವಾಗ ನನ್ ಪರಿಚಯ ಆಗಿದ್ದೆ ವಿಮಲಾ. ಇವ್ರು ಮೊದ್ಮೊದ್ಲು ನಮ್ಮ ಆಫೀಸ್ಗೆ ಜ್ಯೋತಿಷ ಕೇಳಕ್ ಬರ್ತಾ ಇದ್ರು, ಹಾಗೆ ನಮ್ಮಿಬ್ರು ಮಧ್ಯೆ ಇದ್ದಿದ್ ಸ್ನೇಹ ಸಲ್ಗೆ ಪ್ರೀತಿಯಾಗಿ ಬದಲಾಯ್ತು ಮೇಡಮ್. ಅವಳ ಜೊತೆ ಇದ್ದಿದ್ ಪ್ರತಿಯೊಂದು ದಿನ ಪ್ರತಿಯೊಂದು ಕ್ಷಣನೂ ಖುಷಿಯಾಗಿ ಕಳೆದಿದ್ದೀನಿ ಮೇಡಮ್. ಅವಾಗ ನನಗೂ ಇದೆಲ್ಲ ಹೊಸದು ಮೇಡಮ್, ಏನು ಗೊತ್ತಿರ್ಲಿಲ್ಲ. ಅವಳ ಜೊತೆಗಿದ್ದ ಕ್ಷಣ ಎಲ್ಲ ಖುಷಿ ಖುಷಿಯಾಗಿ ಕಳೀತಾ ಇದ್ದೆ. ಅವಳ ಜೊತೆ ಇದ್ದಿದ್ ಪ್ರತಿಯೊಂದು ದಿನ ಪ್ರತಿಯೊಂದು ನಿಮಿಷನೂ ಮನೇಲಿ ಸಿಗದೇ ಇರೋ ನೆಮ್ಮದಿಯೆಲ್ಲ ನನಗೆ ಕೊಡ್ತಿರ್ಲಿಲ್ಲ ಮೇಡಮ್. ಅವಳ ಜೊತೆ ಇದ್ದಾಗ ಸಮಯ ಕಳೆದೋಗಿದ್ದೆ ಗೊತ್ತಾಗ್ತಿರ್ಲಿಲ್ಲ ಮೇಡಮ್. ಹಾಗೆ ಹಾಗೆ ಮೇಡಮ್, ಹಾಗೆ ನನ್ಗೆ ಗೊತ್ತಿಲ್ಲದೆ ಒಂದು ತಪ್ಪು ನಡೆದೋಯ್ತು ಮೇಡಮ್. ಅದಾದಾಗಿಂದ ನನ್ ವಿಮಲಾ ನೆಕ್ಸ್ಟ್ ಅವಾಯ್ಡ್ ಮಾಡಕ್ ಟ್ರೈ ಮಾಡಿದೆ, ಬಟ್ ವಿಮಲಾ ಅದು ಒಪ್ಕೊಂತಿಲ್ಲ ಮೇಡಮ್. ಅಷ್ಟೊತ್ತಿಂಗ ನನ್ನ ಹೆಂಡತಿ ಹೆಂಗೋ ಮ್ಯಾಟರ್ ಗೊತ್ತಾಗೋಯ್ತು ಮೇಡಮ್. ಅವಳು ತವ್ರ ಮನೆಗೆ ಹೋಗ್ಬಿಟ್ಲು ಮೇಡಮ್, ನಾನು ತಡೆಯಕ್ಕಾಗ್ಲಿಲ್ಲ. ಸ್ವಲ್ಪ ದಿನ ಆದ್ಮೇಲೆ ನನ್ನ ಹೆಂಡತಿ ಬೆಲೆ ನಂಗೆ ಗೊತ್ತಾಯ್ತು ಮೇಡಮ್. ಅವಳು ಇವಾಗ ಕೇಳಿದ್ರೆ ಡಿವೋರ್ಸ್ ಬೇಕು ಅಂತ ಹೇಳ ಡಿವೋರ್ಸ್ ಬೇಕು ಅಂತ ಕೇಳ್ತಿಳ ಮೇಡಮ್. ಅವಳು ನಾನು ಒಪ್ಕೊಂತಿಲ್ಲ ಮೇಡಮ್, ನಂಗೆ ಡಿವೋರ್ಸ್ ಕೊಡಕ್ಕೆ ಇಷ್ಟ ಇಲ್ಲ ಮೇಡಮ್, ನಂಗೆ ನನ್ನ ಹೆಂಡತಿ ವಾಪಸ್ ಬೇಕು ಮೇಡಮ್, ಪ್ಲೀಸ್ ಮೇಡಮ್, ಪ್ಲೀಸ್ ಮೇಡಮ್. ಓಕೆ ಓಕೆ ಓಕೆ, ಇವಾಗ ಅವ್ರನ್ನ ಒಳಗಡೆ ಕರ್ಸ್ಬೋದಲ್ವಾ? ಹಾ ಸರಿ ಮೇಡಮ್, ಕರ್ಸಿ ಮೇಡಮ್, ಕರ್ಸಿ ಮೇಡಮ್. ಸುರೇಶ್ ಅಲ್ಲಿ ಹೊರಗಡೆ ಮೇಡಮ್ ನಿಂತಿದಾರಲ್ಲಪ್ಪ, ಅವ್ರನ್ನ ಒಳಗಡೆ ಕರ್ಸು. ಓಕೆ ಮೇಡಮ್, ಕರೀತೀರಿ ಮೇಡಮ್. ಹೇಳಿ ಮೇಡಮ್.
ಸರಿ, ನಾನು ಇವಿಬ್ರು ಹೇಳಿರೋದನ್ನ ಕೇಳಿದೀನಿ ನೀಟಾಗಿ, ನನ್ಗೆಲ್ಲ ಅರ್ಥ ಆಗಿದೆ. ಇಬ್ರು ಸೇರಿ ಒಂದು ನಿರ್ಧಾರಕ್ಕೆ ಬನ್ನಿ, ನೋಡೋಣ. ಇನ್ನ 4 weeks ಆದ್ಮೇಲೆ ನೆಕ್ಸ್ಟ್ ಸೆಷನ್ ಇಟ್ಕೊಳೋಣ. ನಮಸ್ತೆ. ಸರಿ ಮೇಡಮ್, ನಮಸ್ಕಾರ ಮೇಡಮ್, ಬರ್ತೀನಿ. ನಮಸ್ಕಾರ ಮೇಡಮ್, ಥ್ಯಾಂಕ್ ಯು ಮೇಡಮ್. ಮೀಡಿಯೇಷನ್ ಮುಗಿಸಿಕೊಂಡು ಅವರಿಬ್ಬರು ಅವರವರ ಮನೆಗೆ ಹೋಗುತ್ತಾರೆ. ಸೀನ್ 8, ಕಾನ್ವರ್ಸೇಷನ್ ಬಿಟ್ವೀನ್ ಫ್ಯಾಮಿಲಿ ಮೆಂಬರ್ಸ್, ದಟ್ ಈಸ್ ಗೋಪಿಯ ಬಣ್ಣ ಬಯಲಾದ ಘಟನೆ. ಹಲೋ ಹಲೋ, ಯಾಕೆ ನೀವು ನನ್ಗೆ ಇಗ್ನೋರ್ ಮಾಡ್ತಾ ಇದ್ದೀರಾ? ಫೋನು ಎತ್ತಿಲ್ಲ ನೀವು. ನೋಡು ವಿಮಲಾ, ನಾನ್ ನಿರ್ಧಾರ ಮಾಡ್ಬಿಟ್ಟಿದೀನಿ. ನಿರ್ಧಾರ ಮಾಡ್ಬಿಡ್ತೀರಾ? ಯಾಕೆ? ನೋಡು ವಿಮಲಾ, ನೋಡು, ಆಗಿದೆಲ್ಲ ಆಗೋಯ್ತು. ನಾವಿಬ್ರು ತಪ್ಪು ಮಾಡಿದೀವಿ. ನಾನ್ ಮಾಡಿದ ತಪ್ಪು ಅಂತ ನನಗೆ ಗೊತ್ತಾಗಿದೆ. ನನ್ನ ದೇವತೆ ಅಂತ ಹೆಂಡತಿ ಕಳ್ಕೊಂಡಿದೀನಿ. ಪ್ರತಿದಿನ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ನಿನ್ಗೂ ಒಂದ್ ಒಳ್ಳೆ ಸಂಸಾರ ಇದೆ, ನೀನು ಚೆನ್ನಾಗಿರು. ನಾವಿಬ್ರು ಈಗ ನಡೆದಿರೋದನ್ನ ಒಂದ್ ಕೆಟ್ಟ ಕನಸು ಅಂತ ಮರ್ತ್ಬೇಡ ನಾ ವಿಮಲಾ. ಮೀನಾಕ್ಷಿ, ಮೀನಾಕ್ಷಿ, ನೋಡು ಎಂತ ಮಗನ್ ಜನ್ಮ ಕೊಟ್ಬಿಟ್ಟೆ. ನಿನ್ ಮಗನ್ ಬಣ್ಣ ಎಲ್ಲ ಬಯಲಾಗ್ತಿದೆ, ಬಾ ಬೇಗ. ಅಯ್ಯೋ ಪಾಪಿ, ನೀನ್ ಎಷ್ಟು ಅಮಾಯಕ ಅನ್ಕೊಂಡಿದ್ನಲ್ಲೋ, ನಿನ್ನಿಂದ ನನ್ ಬಂಗಾರದಂತ ಸೊಸೆನ್ ದೂರ ಮಾಡ್ಕೊಂಡಲ್ಲೋ. ಅಷ್ಟೇ ಅಲ್ದಿರ, ನಿನ್ ಕೈಯಾರೆ ನಿನ್ ಸಂಸಾರ ಹಾಳ್ ಮಾಡ್ಕೊಂಡೆ. ಬನ್ರಿ, ನಮ್ ಸೊಸೆನ್ ಕರ್ಕೊಂಡ್ ಬರೋದಕ್ ಹೋಗೋಣ. ಅಮ್ಮ ಅಮ್ಮ ಅಮ್ಮ,